ಟೋಬರ್ ಟ್ರಿಪ್ ಮುಗಿಸ್ಕೊಂಡು ನಾವು ವಾಪಸ್ ಮಾಂಟ್ರಿಯಲ್ಗೆ ಹೋಗ್ತಾ ಇದ್ದೀವಿ. ಹೋಗೋ ದಾರಿಯಲ್ಲಿ ಇಲ್ಲಿನ ಯಾವುದಾದ್ರೂ ಒಂದು ಫಾರ್ಮ್ ವಿಸಿಟ್ ಮಾಡಬೇಕು ಅಂತ ನಮಗೆ ಆಸೆ ಇತ್ತು. ಗೂಗಲಲ್ಲಿ ಹುಡುಕಿ ಸೀಕ್ರೆಟ್ ಲ್ಯಾಂಡ್ಸ್ ಅನ್ನೋ ಒಂದು ಫಾರ್ಮಲ್ಲಿ ನಾವು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ನಾವು ಸ್ಟೇ ಮಾಡಿದ ಹೋಟೆಲಿಂದ 40 ನಿಮಿಷ ದೂರ ಇದೆ ಇಲ್ಲಿಗೆ. ಫಾರ್ಮ್ಗೆ ಹೋಗೋ ದಾರಿಯಲ್ಲಿ ಮೆನೋನೈಟ್ಸ್ ಅನ್ನೋ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿರುವ ಕೆಲವೊಬ್ಬರನ್ನ ನಾವು ನೋಡಿದ್ದೀವಿ. ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದ್ರೇನು ಇನ್ನೂ ಹಳೆ ಕಾಲದಲ್ಲೇ ಬದುಕೋರು ಮೆನೋನೈಟ್ಸ್. ಯಾಕಂದರೆ ಇವ್ರ ಹತ್ರ ಒಂದು ಕಾರ್ ಇರಲ್ಲ, ಮನೆಯಲ್ಲಿ ಪವರ್ ಇರಲ್ಲ, ಮತ್ತು ಇನ್ನು ಕೃಷಿಗೆ ಅವರು ಹೊಸ ಟೆಕ್ನಾಲಜಿ ಯಾವುದೂ ಬಳಸದೆ ಹಳೆ ಕಾಲ ಥರ ಕುದುರೆಗಳನ್ನೇ ಬಳಸ್ತಾರೆ. ಈ ಹಳ್ಳಿ ರಸ್ತೆಯಲ್ಲಿ ಆ ಹಳೆಯ ಕುದುರೆ ಬಂಡಿಯಲ್ಲಿ ಅವರು ಹೋಗೋದು ನೋಡೋಕ್ಕೆ ಒಂಥರ ಮಜಾ. ನಾವು ಬೇರೆ ಯಾವುದೋ ಕಾಲಕ್ಕೆ ಟೈಮ್ ಮಿಷನಲ್ಲಿ ಹೋಗಿರೋ ಥರ ನಮಗೆ ಅನಿಸ್ತು. ಫಾರ್ಮ್ಗೆ ಹೋಗೋ ದಾರಿಗೆ ನಾವು ಮೇನ್ ರೋಡಿಂದ ಡಿಟೂರ್ ತಗೊಂಡಿದ್ದೀವಿ. ಕ್ಯಾನಡಾದ ಹಳ್ಳಿಗಳಲ್ಲಿ ಟಾರಿಂಗ್ ಆಗದೇ ಇರೋ ರಸ್ತೆಗಳು ಇನ್ನೂ ಇದೆ. ಇದೇ ಸೀಕ್ರೆಟ್ ಲ್ಯಾಂಡ್ ಫಾರ್ಮ್. ಗೇಟ್ ಓಪನ್ ಆಗಿದೆ. ಅಪಾಯಿಂಟ್ಮೆಂಟ್ ಇದ್ದರೆ ಮಾತ್ರ ಒಳಗಡೆ ಎಂಟ್ರಿ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ಒಂಟಾರಿಯೋ ಪ್ರೊವಿನ್ಸ್ನ ಗ್ರೇ ಕೌಂಟಿ ಅನ್ನೋ ಜಾಗದಲ್ಲಿ 150 ಎಕರೆ ಇರೋ ಒಂದು ಕುರಿ ಫಾರ್ಮ್ ಇದು. ನಾವು ಗೇಟ್ ದಾಟಿ ಕಾರ್ ಒಳಗಡೆ ತಗೊಂಡಿದ್ದೀವಿ. ಇವರ ಹೆಸರು ರೋಮನ್ ಅವ್ರದ್ದು ತಾಯಿ ಸೋಫಿಯಾ ಅವರದೇ ಈ ಫಾರ್ಮು. ರೋಮನ್ ಇವತ್ತು ನಮ್ಮ ಜೊತೆ ಬಂದು ಈ ಫಾರ್ಮ್ ನಮಗೆ ತೋರಿಸ್ಕೊಡ್ತಾರೆ. ನಮಗೆ ಫಸ್ಟು ಸಿಗೋದು ಒಂದು ಚಿಕ್ಕ ಆ್ಯಪಲ್ದು ತೋಟ. ಅದರ ಮಧ್ಯದಲ್ಲಿ 4-5 ವುಡನ್ ಚೇರುಗಳು ಹಾಕಿದ್ದಾರೆ. ರಾತ್ರಿಯಲ್ಲಿ ಕ್ಯಾಂಪ್ ಫೈರ್ ಮಾಡೋಕ್ಕೆ ಒಂದು ಒಳ್ಳೆಯ ಜಾಗ ಇದು. ಅದರ ಪಕ್ಕದಲ್ಲೇ ಒಂದಷ್ಟು ತರಕಾರಿಗಳನ್ನ ಇವರು ಬೆಳೆಸ್ತಾ ಇದ್ದಾರೆ. ಉತ್ತಮ ಗುಣಮಟ್ಟದ ಕುರಿ ಹಾಲು, ಚೀಸ್ ಹಾಗೂ ಕುರಿ ಮಾಂಸ ಜನರಿಗೆ ನೀಡಬೇಕು ಅಂತ ಉದ್ದೇಶದಲ್ಲಿ ರೋಮನ್ದು ಫ್ಯಾಮಿಲಿ ಸೀಕ್ರೆಟ್ ಲ್ಯಾಂಡ್ ಫಾರ್ಮ್ಸ್ ಸ್ಟಾರ್ಟ್ ಮಾಡಿದ್ದು. ಇದು ಇವರದು ಚೀಸ್ ಮೇಕಿಂಗ್ ಯೂನಿಟ್. ರೋಮನ್ ಚೀಸ್ ಮಾಡೋದು ಹೇಗೆ ಅಂತ ನಮಗೆ ತೋರಿಸ್ಕೊಡೋಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಇವರದು ಒಂದು ಚಿಕ್ಕ ಚೀಸ್ ಮೇಕಿಂಗ್ ಯೂನಿಟ್. ಈ 2 ಕಂಟೈನರ್ಸ್ ಅಲ್ಲಿ ಇವರು ಚೀಸ್ ಮಾಡೋದು. ಸಾಮಾನ್ಯವಾಗಿ ಎಲ್ಲರೂ ಚೀಸ್ ಮಾಡೋದಕ್ಕೂ ಇವರು ಇಲ್ಲಿ ಚೀಸ್ ಮಾಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಕೆಫಿರ್ ಅನ್ನೋ ಹುದುಗಿಸಿದ ಹಾಲಿನ ಪಾನೀಯದಿಂದ ಇವರು ಚೀಸ್ ಮಾಡೋದು. ಕೆಫಿರ್ ನೋಡೋಕ್ಕೆ ನಮ್ಮ ಮೊಸರು ಥರನೇ ಇರುತ್ತೆ. ಕುರಿ ಹಾಲನ್ನು ರಷ್ಯಾದಲ್ಲಿ ಸಿಗುವ ಕೆಫಿರ್ ಅನ್ನೋ ಧಾನ್ಯದಲ್ಲಿ ಸೇರಿಸಿ ಇವರು ಈ ಮಿಶ್ರಣವನ್ನು ತಯಾರಿ ಮಾಡ್ತಾರೆ. ಚೀಸ್ ಸ್ಟೋರ್ ಮಾಡೋ ಫ್ರೀಜರ್ ರೂಮ್ಗಳನ್ನು ರೋಮನ್ ನಮಗೆ ತೋರಿಸ್ಕೊಟ್ರು. ರೆಡಿಯಾದ ಚೀಸ್ ಕೇಕ್ ಶೇಪಲ್ಲಿ ಮಾಡಿ ಈ 2ನೇ ಫ್ರೀಜರ್ ರೂಮಲ್ಲಿ ಸ್ಟೋರ್ ಮಾಡ್ತಾರೆ. ಪ್ಯಾಕಿಂಗ್ ಆದಮೇಲೆ ಅವರು ಅದನ್ನು ಸ್ಟೋರ್ ಮಾಡೋದು ಇನ್ನೊಂದು ರೂಮಲ್ಲಿ. ಈ ಒಂದು ಪ್ಯಾಕ್ ಚೀಸ್ಗೆ ಹತ್ರ $200 ಆಗುತ್ತೆ ಅಂತ ರೋಮನ್ ಹೇಳಿದರು. ಅಂದರೆ 1200 ಇಂಡಿಯನ್ ರುಪಿ. ಅಲ್ಲಿಂದ ನಮ್ಮನ್ನ ಅವರು ಕುರಿಗಳಿರೋ ಕಡೆಗೆ ಕರ್ಕೊಂಡು ಹೋದ್ರು. ಕುರಿಗಳದ್ದು ಒಂದು ಗ್ಯಾಂಗ್ ದೂರದಿಂದ ನಡ್ಕೊಂಡು ಬರೋದು ನೋಡೋಕ್ಕೆ ಚಂದ. ಇದೇ ಫಾರ್ಮಲ್ಲಿ ಬೆಳೆಯುವ ಕೀಟನಾಶಿನಿ ಮುಕ್ತ ಹುಲ್ಲು ತಿನ್ನಿಸಿ, ಬಾವಿ ನೀರು ಕುಡಿಸಿ, ಒಳ್ಳೆ ಗಾಳಿಯಲ್ಲಿ ಇವರು ಕುರಿಗಳನ್ನು ಬೆಳೆಸೋದು. ಟೋಟಲ್ 400 ಕುರಿಗಳಿರೋದ್ರಲ್ಲಿ ಒಂದು ಚಿಕ್ಕ ಗ್ಯಾಂಗ್ ಅಷ್ಟೇ ಇದು. ಈ ಗ್ರೂಪ್ನ ಹಿಂದೆ ನಡ್ಕೊಂಡು ಬರ್ತಿರೋ ಪ್ರಾಣಿಯನ್ನು ನೋಡಿ. ಅದರ ಹೆಸರು ಲಾಮ.
ಈ ಇಡೀ ತಂಡವನ್ನು ಕಂಟ್ರೋಲ್ ಮಾಡೋದು, ಕಾಪಾಡೋದು ಈ ಲಾಮ. ಸುತ್ತಮುತ್ತ ನೋಡಿಕೊಂಡು ತುಂಬ ಜಾಗ್ರತೆಯಿಂದ ಈ ಕುರಿಗಳನ್ನು ಲಾಮ ಕರ್ಕೊಂಡು ಹೋಗ್ತಿದೆ. ಲಾಮ ದಕ್ಷಿಣ ಅಮೆರಿಕದ ಕ್ಯಾಮಲಿಡ್ ಜಾತಿಯಲ್ಲಿರುವ ಒಂದು ಪ್ರಾಣಿ. ಪೂರ್ಣ ಬೆಳವಣಿಗೆ ಆದ ಒಂದು ಲಾಮಾಗೆ 1.8 ಮೀಟರ್ವರೆಗೂ ಎತ್ತರ ಇರುತ್ತೆ. ಇದರ ಭಾರ 130ರಿಂದ 200 ಕಿಲೋಗ್ರಾಂವರೆಗೂ ಇರುತ್ತೆ. ನೆಕ್ಸ್ಟ್ ನಮ್ಮನ್ನ ರೋಮನ್ ಕರ್ಕೊಂಡು ಹೋಗಿದ್ದು ಕುರಿಗಳೆಲ್ಲ ಇರುವ ಬಾಂಡ್ ನೋಡಕ್ಕೆ. ಈಸ್ಟ್ ಫ್ರೆಸಿಯನ್ ಪ್ಯೂರ್ ಬ್ರೀಡ್ ಅಲ್ಲಿ ಇರೋ ಕುರಿಗಳನ್ನ ಇಲ್ಲಿ ಇವರು ಸಾಕೋದು. ಇದೊಂದು ಡಚ್ ಜರ್ಮನ್ ಮಿಕ್ಸೆಡ್ ಬ್ರೀಡ್. ಹಾಲೆಂಡ್ ಮತ್ತು ಜರ್ಮನಿಯ ಬಾರ್ಡರ್ ಅಲ್ಲಿ ಫ್ರಿಸಿಯಾ ಅನ್ನೋ ಜಾಗದಿಂದ ಬಂದಿದ್ದು ಬ್ರೀಡ್ ಇದು. ಇದು ಕುರಿಗಳ ಹಾಲು ಕರೆಯೋ ಜಾಗ. ಒಂದು ಟೈಮಲ್ಲಿ 10 ಕುರಿಗಳ ಹಾಲು ಒಂದೇ ಸರಿ ಕರಿಬೋದು. ಕರೆಯುವ ಹಾಲು ಈ ಪೈಪ್ಗಳ ಥ್ರೂ ಇನ್ನೊಂದು ರೂಮಲ್ಲಿರುವ ಸ್ಟೋರೇಜ್ ಟ್ಯಾಂಕಿಗೆ ಹೋಗುತ್ತೆ. ಬಾಂಡ್ ನೋಡಿಕೊಂಡು ನಾವು ಆಚೆ ಬಂದಿದ್ದೀವಿ. ಜಮೀನಲ್ಲಿ ಯೂಸ್ ಮಾಡೋ ಒಂದು ಮಲ್ಟಿಪರ್ಪಸ್ ಟ್ರ್ಯಾಕ್ಟರ್ ಇಲ್ಲಿ ನಿಲ್ಲಿಸಿದ್ದಾರೆ. ಮ್ಯಾನಿಟೋ ಅನ್ನೋ ಫ್ರೆಂಚ್ ಬ್ರ್ಯಾಂಡ್ನ ಗಾಡಿ ಇದು. ಬಾಂಡ್ ನೋಡಿದ ಮೇಲೆ ಫಾರ್ಮ್ ಹಾಗೂ ಲೇಕ್ ತೋರ್ಸಕ್ಕೆ ಅಂತ ರೋಮನ್ ನಮ್ಮನ್ನ ಕರೆದ್ರು. ಮಧ್ಯಾಹ್ನ 1 ಗಂಟೆ ಆಗ್ತಿದೆ. ಬಿಸಿಲು ಜಾಸ್ತಿ ಆಯಿತು. ಆದರೂ ನಮ್ಮೂರಲ್ಲಿ ಇರೋ ಅಷ್ಟು ಶೆಕೆ ಇಲ್ಲಿ ಇಲ್ಲ. ನಾವು ಲೇಕ್ ಕಡೆಗೆ ಹೊರಟಿವಿ. ಈ ಜಾಗದಲ್ಲೇ ಅವರು ಕುರಿಗಳಿಗೆ ಬೇಕಾಗಿರೋ ಹುಲ್ಲನ್ನು ಬೆಳೆಸೋದು. ಎಲ್ಲಿ ನೋಡಿದ್ರೂ ಹಸಿರು, ಕೆಮಿಕಲ್ಸ್ ಏನು ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಬೆಳೆಸುವ ಹುಲ್ಲು. ಹುಲ್ಲು ಬೆಳೆದ ಮೇಲೆ ಅದನ್ನು ಕಟ್ ಮಾಡಿ, ರೋಲ್ ಮಾಡಿ, ವಾಕ್ಯೂಮ್ ಮಾಡಿ ಈ ಥರ ಕವರ್ಗಳಲ್ಲಿ ಹಾಕಿ ಇಡ್ತಾರೆ. ಇದನ್ನು ವಿಂಟರಲ್ಲಿ ಕುರಿಗಳಿಗೆ ಕೊಡಕ್ಕೆ ಅಂತ ಅವರು ಪ್ಯಾಕ್ ಮಾಡಿ ಇಡೋದು. ವಿಂಟರಲ್ಲಿ ಇಲ್ಲಿ ಫುಲ್ ಸ್ನೋ ಕವರ್ಡ್ ಆಗಿರುತ್ತೆ, ಏನೂ ಬೆಳೆಯೋಕ್ಕಾಗಲ್ಲ. ಒಂದು 100 ವರ್ಷ ಹಿಂದೆ ನೀವು ಕಾಣ್ತಾ ಇದ್ದೀರಾ ಈ ರೋಡ್ ಒಂದು ರೈಲ್ವೆ ಟ್ರ್ಯಾಕ್ ಆಗಿತ್ತಂತೆ. ಸೊ ಈ ಫಾರ್ಮ್ ಲ್ಯಾಂಡ್ ಥ್ರೂ ಈ ರೈಲ್ವೆ ಟ್ರ್ಯಾಕ್ ಹೋಗುತ್ತೆ. ಸೊ ಮೋಸ್ಟ್ ಪ್ರಾಬಲಿ ಒಂದು 1900 ಇಲ್ಲ 1910 ರೈಲ್ವೆ ಟ್ರ್ಯಾಕ್ ಆಪರೇಟಿಂಗ್ ಇತ್ತಂತೆ. ಸೊ ಅದೆಷ್ಟು ದೂರ ಹೋಗ್ತಿತ್ತಂದರೆ, ನಾವಿವಾಗ ಫಾರ್ ಎಕ್ಸಾಂಪಲ್ ನಮ್ಮ ಊರ್ದು ಹೇಳಬೇಕಂದ್ರೆ ನಮ್ಮ ಬ್ಯಾಂಗ್ಳೂರಿಂದ ಚೆನ್ನೈಗೆ ಹೋಗೋ ದೂರ, ಇಲ್ಲ ಬ್ಯಾಂಗ್ಳೂರಿಂದ ಹೈದ್ರಾಬಾದ್ ಹೋಗೋ ದೂರ ಅಷ್ಟು ಟ್ರೈನ್ ಹೋಗ್ತಿತ್ತಂತೆ. ಸೊ ಯಾವುದೋ ಕಾರಣಕ್ಕೆ, ಇವ್ರಿಗೂ ಗೊತ್ತಿಲ್ಲ, ನಾನು ಇವ್ರಿಗೆ ಕೇಳಿದೆ, ಯಾವುದೋ ಕಾರಣಕ್ಕೆ ಆ ಟ್ರೈನ್ ರೂಟ್, ಆ ರೈಲ್ ರೂಟ್ ಆಮೇಲೆ ಅದು ಬ್ಲಾಕ್ ಮಾಡಿದ್ದಾರೆ, ಆಮೇಲೆ ತೆಗೆದುಬಿಟ್ಟಿದ್ದಾರಂತೆ. ಅದು ಏನು ಕಾರಣ ಅಂತ ಗೊತ್ತಿಲ್ಲ. ಇವಾಗ ಇವರು ಇದನ್ನು ಟ್ರೈಲ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ವಾಕಿಂಗ್ ಟ್ರೈಲು ಮತ್ತು ATVs ಎಲ್ಲ ಇರುತ್ತಲ್ಲ, 3 ಚಕ್ರ ಇರೋ ದೊಡ್ಡ ಬೈಕ್ಗಳು ನೋಡಿರ್ತೀರಲ್ಲ, ಸೊ ಆ ಥರ ಇವರು ರೂಟಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ATV ಟ್ರೈಲ್ಸು, ವಾಕಿಂಗ್ ಟ್ರೈಲ್ಸ್ಗೆಲ್ಲ ಈ ರೂಟ್ನ ಬೆಳೆಸ್ತಾ ಇದ್ದಾರೆ. ಆದ್ರೂ ಇವರು ಫಾರ್ಮ್ ಲ್ಯಾಂಡಲ್ಲಿ ಈ ಪ್ರೈವೇಟ್ ಪ್ರಾಪರ್ಟಿ ಥ್ರೂನೇ ಇದು ಹೋಗ್ತಾ ಇರೋದು. ಬಟ್ ರೋಡ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಈ ಜಮೀನಿಗೆ ಯಾರು ಎಂಟರ್ ಆಗಬಾರ್ದು ಅಂತ ಅವ್ರು ಹೇಳಿರೋದು. ಇವ್ರದ್ದು ಈ ಜಮೀನಲ್ಲಿ ಒಂದು ಲೇಕ್ ಇದೆ ಅಂತ ಹೇಳಿದರು, ಅವ್ರು ಯೂಸ್ ಮಾಡೋ ಲೇಕು. ಆ ಲೇಕ್ ತೋರ್ಸೋಕ್ಕೆ ಅಂತ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬರೋ ದಾರಿ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಅಲ್ಲಿವರೆಗೂ ಫಾರ್ಮ್ ಲ್ಯಾಂಡ್ಸ್ ಇತ್ತು, ಅದಾದಮೇಲೆ ನಾವು ಒಂಥರ ಫಾರೆಸ್ಟ್ ಲ್ಯಾಂಡಿಗೆ ಎಂಟರ್ ಆಗಿದ್ದೀವಿ. ನೋಡಿ, ಇಲ್ಲಿ ಫಾರೆಸ್ಟ್ ಅಂದರೆ ಇದರ ಒಂದೇ ಥರ ಮರಗಳು ಜಾಸ್ತಿ ಇರುತ್ತೆ. ನಮ್ಮಲ್ಲಂದರೆ ತುಂಬ ವೆರೈಟಿ ಮರಗಳಿರುತ್ತಲ್ಲ, ಬಟ್ ಇಲ್ಲಿ ನಾರ್ಮಲಿ ಒಂದೇ ಥರ ಮರಗಳು ತುಂಬ ಕಾಮನ್ ಆಗಿರುತ್ತೆ. ಮೋಸ್ಟ್ಲಿ ಮೇಪಲ್ ಇರ್ಬೋದು, ನನಗೆ ಗೊತ್ತಿಲ್ಲ. ಇಲ್ಲಿ ಜಾಸ್ತಿ ಇರೋದು ಮೇಪಲ್. ಕ್ಯಾನಡಾದ ಫ್ಲ್ಯಾಗಲ್ಲಿ ನೀವೊಂದು ಎಲೆ ನೋಡ್ತೀರಲ್ಲ, ಅದು ಮೇಪಲ್ದು ಎಲೆ. ಆ ಮರನೇ ಜಾಸ್ತಿ ಕಾಣೋದಿಲ್ಲ. ಸೊ ಇದು ಯಾವ ಥರ ಮರ ಅಂತ ನನಗೆ ಗೊತ್ತಿಲ್ಲ.
ಸೊ ಲೇಕ್ ಹೆಂಗಿದೆ ಅಂತ ನೋಡೋಣ. 10 ನಿಮಿಷ ವಾಕ್ ಆದಮೇಲೆ ನಾವು ಸೀಕ್ರೆಟ್ ಲ್ಯಾಂಡ್ ಫಾರ್ಮ್ನ ಮೋಸ್ಟ್ ಸೀಕ್ರೆಟ್ ಜಾಗಕ್ಕೆ ಬಂದಿದ್ದೀವಿ. ಪ್ರಶಾಂತವಾದ ಒಂದು ಚಿಕ್ಕ ಸರೋವರ. ನಾವು ಅವ್ರದ್ದು ಪ್ರೈವೇಟ್ ಡಾಕ್ ಮೇಲೆ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿದ್ದೀವಿ. ದೂರದಲ್ಲಿ ಒಬ್ಬರು ಮೀನು ಹಿಡಿತಾ ಇದ್ದಾರೆ. ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಾವು ವಾಪಸ್ ಹೊರಟಿವಿ. ಆ ಚಿಕ್ಕ ದಾರಿಯಲ್ಲಿ 2 ATVಗಳು ಫಾಸ್ಟ್ ಆಗಿ ಪಾಸ್ ಆಯಿತು. ಇಲ್ಲಿ ATV ಅನ್ನೋ ಈ 3 ಚಕ್ರ ಇರೋ ಗಾಡಿ ತುಂಬ ಫೇಮಸ್ಸು. ಸಮ್ಮರಲ್ಲಿ ATV ಆಫ್ ರೈಡಿಂಗ್ ಕ್ಯಾನಡಾದವ್ರದ್ದು ಒಂದು ಮೇನ್ ಎಂಟರ್ಟೈನ್ಮೆಂಟ್. ಈ ಫಾರ್ಮ್ ಪಕ್ಕದಲ್ಲೂ ಎಲ್ಲೋ ATV ರೈಡ್ ಆರ್ಗನೈಸ್ ಮಾಡೋ ಒಂದು ಅಡ್ವೆಂಚರ್ ಕಂಪನಿ ಇದೆ. ಇವರು ಅಲ್ಲಿಂದ ಬಂದಿದ್ದಾರೆ. ಲಂಚ್ ರೆಡಿ ಆಗಿದೆ ಅಂತ ರೋಮನ್ಗೆ ಅವರ ತಾಯಿದು ಫೋನ್ ಬಂತು. ನಾವು ವಾಪಸ್ ಅವ್ರ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ವಿಸಿಟರ್ಸ್ಗೆ ಊಟ ಮಾಡೋಕ್ಕಂತೇನೆ ಇವರು ಈ ಚಿಕ್ಕ ಹಟ್ಟುಗಳು ಮಾಡಿರೋದು. ನನಗೆ ನಮ್ಮೂರ ಧಾಬಾಗಳು ನೆನಪಾಯಿತು. ರೋಮನ್ ಮನೆ ಪಕ್ಕದಲ್ಲಿರುವ ಒಂದು ಹಟ್ಟಲ್ಲಿ ಅವರು ನಮಗೆ ಟೇಬಲ್ ಸೆಟ್ ಮಾಡಿದ್ದಾರೆ. ನಾವು ಅಪಾಯಿಂಟ್ಮೆಂಟ್ ತಗೊಂಡಾಗಲೇ ಲಂಚ್ಗೆ ಏನು ಬೇಕು ಅಂತ ಸೋಫಿ ಅವರು ಕೇಳಿದರು. ನಾವು ಮಟನ್ದೊಂದು ಐಟಮ್ ಇರಲಿ ಅಂತ ಹೇಳಿದ್ದೆ. ಒಂದು ಹೋಟೆಲ್ ಥರಾನೇ ಡೈನಿಂಗ್ ಟೇಬಲ್ನ ರೆಡಿ ಮಾಡಿದ್ದಾರೆ. ಮಟನ್ ಊಟ ಇರಬಹುದು ಅಂತ ಕಾಯ್ಕೊಂಡಿದ್ದೆ ನಮಗೆ ಸಿಕ್ಕಿದ್ದು ಊಟ ಅಲ್ಲ, ಒಂದು ಲ್ಯಾಂಬ್ ಸ್ಯಾಂಡ್ವಿಚ್. ಇದೇ ಇಲ್ಲಿನವ್ರದ್ದು ಲಂಚು. ನಮ್ಮ ಥರ ಬಿರಿಯಾನಿ ಇಲ್ಲ ಮಟನ್ ಊಟ ಥರ ಹೆವಿ ಲಂಚು ಇಲ್ಲಿ ಇರಲ್ಲ. ಆದರೆ ಮಟನ್ ಸ್ಯಾಂಡ್ವಿಚ್ ಚೆನ್ನಾಗಿತ್ತು. ಹೋಮ್ ಮೇಡ್ ಐಸ್ ಕ್ರೀಮ್ ಇದೆ, ತಗೊಂಡು ಬರ್ತೀನಿ ಅಂತ ಹೇಳಿ ರೋಮನ್ ಮತ್ತೆ ಮನೆಗೆ ಹೋದ್ರು. ಕುರಿ ಹಾಲಿನಿಂದ ಮಾಡಿದ ವ್ಯಾನಿಲಾ ಫ್ಲೇವರ್ ಐಸ್ ಕ್ರೀಮ್ ನಾವೆಲ್ಲರೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಬಿಸಿಲು ಕಮ್ಮಿ ಆಯಿತು. ಊಟ ಮುಗಿಸ್ಕೊಂಡು ಅವ್ರದ್ದು ಫಾರ್ಮ್ ಸ್ಟೋರ್ ವಿಸಿಟ್ ಮಾಡಿ ಅಂತ ರೋಮನ್ ನಮ್ಮನ್ನ ಕರೆದ್ರು. ಒಂದು ಚಿಕ್ಕ ಸ್ಟೋರ್. ತುಂಬ ಚೆನ್ನಾಗಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ. ಇದರದ್ದು ಚೀಸು, ಐಸ್ ಕ್ರೀಮ್ಸು ಹಾಗೂ ಬೇರೆ ಒಂದಷ್ಟು ಡೈರಿ ಪ್ರಾಡಕ್ಟ್ಸು ಎಲ್ಲ ಇಲ್ಲಿ ಸೇಲ್ಗೆ ಇಟ್ಟಿದ್ದಾರೆ. ನಾವು 1 ಲೀಟರ್ ಕುರಿ ಹಾಲು ತಗೊಂಡಿದ್ದೀವಿ. ನಮ್ಮದು ವಿಸಿಟಿಂಗ್ ಟೈಮ್ ಮುಗೀತು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದ ಖುಷಿಯಲ್ಲಿ ನಾವು ಫಾರ್ಮಿಂದ ವಾಪಸ್ ಮನೆಗೆ ಹೊರಟಿದ್ದೀವಿ.